नेक्स्ट नोड़ी आगे स्टार्ट आगे नोड़ी ओपन आगे मध्य भाग नोड़ अब फर्स्ट स्टेज सेकेंड स्टेज थर्ड स्टेज फोर्थ स्टेज नोड़ी आ दड़ा ओपन आगे अगर दाड़ी आदाकटे हूँ स्वल्प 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 अलता अलता इले संपूर्ण नोड़ी आ हूँ संपूर्ण अरलिए तामरे हूँ संपूर्ण अरलिए आग नमे का उल्टा हिड़ी सामान्य नोड़ी सीधा उल्टा हिडकोग हेगी ना उल्टा हिडको नोड़े आ हू नम कण्डे हिंग का शिल्पी मे तोर्स नमी गुरी सपरेट सपरेट देवस्थान मोदलने कृष्णन देवस्थान ना वेणुगोपाल अंतिम नोड़ विग्रह इले कृष्ण कोलन बार ना वेणुगोपाल अंतिमी इे रीतिया विग्रह कोलन नोड़ा नोड़े अद बर्तदे आक तुटी हालांकि हिगे ना मद्ले हेदे भिन्न आदि पूजे माला अंत आ कारण ये रीतिया पूजे पुनस्करण आगे नड़ीदे विग्रह नोड़ नम लोहल यो मेटल कानून बलपद कल अंत पालिश नूर ईवत वर्ष हिंदे आर क्वालिटी अंत पालिश न इवत नम चिन्ह पालिश होते कल इन उड़के अंत पालिश आवत्न का विष्णु ना जनार्दन अंत विष्णु सवि हेसरगे अद्व सहस्र नाम अंत अगले जनार्दन कूड़ा बंद नोड़ी जनार्दन विग्रह जनार्दन नोड़ी सुंदर वाद विग्रह विग्रह विशेष ऐनप प्रतियो नोड़ी विग्रह विशेष ऐन भागदे विग्रह भागदे अस्ट मात्र नोड़े अब हसु मुखद रीति का नो एर कण्डू मत बाय रीति का स्वल्प कड़कट सर नोड़ी हसुतर नैपुण्यते गे विग्रह चेन्नागिदे याक पूजे माडल्ल अंत विग्रह बलकालिन हेब्बेरळन्न होडेदाकिबिट्टिद्दारे ओंदु सण्ण डैमेज माडिद्दारे आ कारणदागि इल्लि याव रीति पूजेगळागि पुरस्कारगळन्न नडेयोदिल्ल देवस्थानद हेसरु ಏನಂತ ಕೇಶವ ದೇವಸ್ಥಾನ ಕೇಶವ ದೇವಾಲಯ ಅಂತ ಹೇಳಿ ನೋಡಿದ್ದು ಕೇಶವನ ವಿಗ್ರಹ ಇದೆ ಇಲ್ಲಿ ಇದೇ ರೀತಿಯ ವಿಗ್ರಹ ನಾವಲ್ಲಿಗೆ ವೇಣುಗೋಪಾಲ ನೋಡಿದ್ವಿ ಜನಾರ್ದನ ನೋಡಿದ್ವಿ ಅದೇ ರೀತಿ ಕೇಶವನ ವಿಗ್ರಹ ಇದೇ ರೀತಿಯ ವಿಗ್ರಹ ಒಳಭಾಗದಲ್ಲಿ ಇದೆ ಆದರೆ ಅವತ್ತಿನ ಕಾಲದಲ್ಲಿ ಪೂಜೆ ಮಾಡಲಿಕ್ಕೆ ಅಂತ ಹೇಳಿ ಮಾಡ್ತಿದ್ರಲ್ಲ ಆ ವರ್ಜಿನಲ್ ವಿಗ್ರಹ ಇದಲ್ಲ ಯಾಕಪ್ಪ ಅಂತ ಹೇಳಿ ಇಲ್ಲಿ ಇದ್ದಂತ ವರ್ಜಿನಲ್ ವಿಗ್ರಹವನ್ನ 1326 ರಲ್ಲಿ ಮೊಹಮ್ಮದ್ ಬಿನ್ ತಗಲಕ್ ಅಂತ ಹೇಳೋನು ಸಂಪೂರ್ಣ ಹೊರದಾಗ್ ಬಿಡ್ತಾನೆ ಅದರಿಂದಾಗಿ ಸರ್ಕಾರ ಈ ದೇವಸ್ಥಾನ ವಹಿಸಿಕೊಂಡಾಗ ಯಾರ ಆರ್ಕಿಯಾಲಜಿಕಲ್ ನವರು ಏನು ಮಾಡಿದ್ರು ಹೊರಭಾಗದಲ್ಲಿ ಇದ್ದಂತ ವಿಗ್ರಹನ ತಂದು ಇಲ್ಲಿ ಜೋಡಿಸಿಟ್ಟಿದ್ದಾರೆ ಇಲ್ಲಿ ನಮಗೆ ಗೊತ್ತಾಗುತ್ತೆ ನೋಡಿ ಆ ಮೂರು ಕೈಗಳನ್ನ ವಸ್ತಾಗಿ ಮಾಡಿದ್ದಾರೆ ನೋಡಿ ಆ ಕಲ್ಲರ್ ಕೂಡ ಗೊತ್ತಾಗುತ್ತೆ ಜೊತೆ ನೋಡಿ ಹಸ್ತ ನೋಡಿ ಮುಖಕ್ಕಿಂತ ದೊಡ್ಡದಿದೆ ಈ ಪೀಠಕ್ಕಾಗ್ಲಿ ಆ ವಿಗ್ರಹಕ್ಕಾಗ್ಲಿ ಯಾವುದೇ ಸಂಬಂಧ ಕಾಣಿಸಲ್ಲ ಇದು ಕೂಡ ವೈಸಳರ ಕಾಲದ ವಿಗ್ರಹ ಆದ್ರೂ ಕೂಡ ಇದು ಪ್ರತಿಷ್ಠಾಪನೆ ಮಾಡಿದಂತ ಮೂಲ ವಿಗ್ರಹ ಅಲ್ಲ ನಾವು ನೋಡ್ತೀವಿ ಅಂತ ಹೇಳಿದ್ರೆ ಸುಮಾರು 6000 ವಿಗ್ರಹಗಳಿದೆ ಹೆಚ್ಚಿನದನ್ನ ನಾವೆಲ್ಲ ನೋಡ್ತೀವಿ ಅಂತ ಹೇಳಿದ್ರೆ ಒಂದು ದಿವಸ ಕೂಡ ಯಾವ ಪಡೆಗಳು ಸಾಕಾಗಲ್ಲ ಆದ್ರೆ ಈಗ ನಾವು ನೋಡ್ಕೊಂಡ್ರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ ಅಂತ ನೀವೆಲ್ಲ ಕ್ರಿಕೆಟ್ ನೋಡ್ತೀರಾ 2020 ಕ್ರಿಕೆಟ್ ಮ್ಯಾಚ್ ಅಲ್ಲಿ 4-6 ಹೊಡಿತಾರಲ್ಲ ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋದು ನೋಡ್ಕೊಂಡಿದ್ದೀವಿ ನನ್ನ ಹೆಸರು ದೇವರಾಜ್ ಅಂತ ಹೇಳಿ ನಂದು ಬಿಎಸ್ಸಿ ಆಗಿದೆ ಡಿಗ್ರಿ ಆದ ನಂತರ ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಟೂರಿಸಂ ಅವರು ನಮಗೆ 6 ತಿಂಗಳ ಟ್ರೈನಿಂಗ್ ಕೊಟ್ಟು ಲೈಸೆನ್ಸ್ ಕೊಡ್ತಾರೆ ಯಾವುದೇ ಸಂಬಳ ಮತ್ತೆ ಸರ್ಗೆ ಇರೋದಿಲ್ಲ ಬಂದಂತ ಇಷ್ಟು ಟೂರಿಸ್ಟ್ ಅಂತ ಎಷ್ಟು ಕಲೆಕ್ಟ್ ಮಾಡ್ಕೊಂಡು ಸರ್ಕಾರಕ್ಕೆ ಎಷ್ಟು ಕಟ್ಟಬೇಕು ನೀವು ಇಷ್ಟು ಇಟ್ಕೋಬೇಕು ಅಂತ ಹೇಳಿ ಒಂದು ಕಂಡೀಷನ್ ಮಾಡ್ತಾರೆ ಆ ರೀತಿ ನಾವು ನಿಮ್ಮ ಹತ್ರ
ಅಮೌಂಟ್ ನ ಕಲೆಕ್ಟ್ ಮಾಡ್ಕೊಳ್ತೀವಿ ಸೋ ನಾನು ಇಷ್ಟೊತ್ತು ನಿಮಗೆ ಹೇಳಿರುವಂತ ವಿಚಾರಗಳಲ್ಲಿ ನಿಮಗೆ ಯಾವುದೇ ಪ್ರಶ್ನೆಗಳಿದ್ರು ಕೂಡ ನನ್ನನ್ನ ಕೇಳಿದ್ರೆ ನಾನು ನಿಮಗೆ ಉತ್ತರ ಕೊಡ್ತೀನಿ ನೀವು ಬರೀ ಈ ದೇವಸ್ಥಾನ ಮಾತ್ರ ಕೇಳಬೇಕು ಅಂತಿಲ್ಲ ನಿಮ್ಮೂರು ಕೂಡ ಕೇಳಿ ನೀವು ಬಾದಾಮಿ ಪಟ್ಟದಕಲ್ಲು ಐಹೊಳೆ ಇರಬಹುದು ಹಂಪೆ ಇರಬಹುದು ಭಾರತದ ಯಾವುದೇ ದೇವಸ್ಥಾನ ನಿಮ್ಮ ಯಾವುದೇ ಪ್ರಶ್ನೆಗಳಿದ್ರು ಕೂಡ ನನ್ನನ್ನ ಕೇಳಿ ನಾನು ನಿಮಗೆ ಉತ್ತರ ಕೊಡ್ತೀನಿ ಇದು ಹಂಪಿ ಕಲ್ಲಿನ ರಥ ಇತ್ತಲ್ಲ ಅದು ಎಳಿತಿದ್ರ ಕಲ್ಲಿನ ರಥ ಅದು ಮಾಡಲ್ಲ ಅಷ್ಟೇ ಫಾರ್ ಎಕ್ಸಾಂಪಲ್ ನಿಮ್ಗೆ ಕೋದಾರ್ಕಿ ಹೋದ್ರೆ ಒರಿಸ್ಸಕ್ಕೆ ಕೋದಾರ್ಕಿ ಹೋದ್ರೆ ಅಲ್ಲಿ ದೇವಸ್ಥಾನ ಇದೆಯಲ್ಲ ಅದು ರಥದ ರೀತಿ ಇರುವಂತದ್ದು ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಹಿಂದೂಗಳ ಪ್ರಕಾರ ದೇವಸ್ಥಾನಗಳು ಸೂರ್ಯನಿಗೆ ದೇವಸ್ಥಾನ ಕಟ್ಟೋಗಿಲ್ಲ ಸೂರ್ಯನಿಗೆ ದೇವಸ್ಥಾನ ಕಟ್ಟೋಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅವರು ಅದೇ ತರ ಒಂದು ರಥ ಮಾಡಿ ಸೂರ್ಯನ ಮೇಲ್ಗಡೆ ಕೂರಿಸಿದ್ರು ಹಾಗೇನೆ ನಿಮಗೆ ಹಂಪಿನಲ್ಲೂ ಕೂಡ ವಿಠಲ ದೇವಸ್ಥಾನದಲ್ಲಿ ಕಲ್ಲಿನ ರಥ ಮಾಡ್ತಾರೆ ಏಳು ಪೀಸಸ್ ಗಳನ್ನ ಜೋಡಿಸ್ತಾರೆ ಆ ಕಲ್ಲಿನ ರಥಕ್ಕೆ ಯಾಕಂತಂದ್ರೆ ಏಳು ಕುದುರೆಗಳು ಎಳಿತಾ ಇದೆ ಅಂತೇಳಿ ಅದನ್ನ ಮಾಡ್ಬಿಟ್ಟು ಅಲ್ಲಿ ಸೂರ್ಯನಾರಾಯಣನ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ರು ಅದನ್ನ ಎಳಿತಾ ಇರಲಿಲ್ಲ ಸೂರ್ಯನಾರಾಯಣ ಅವನ ಮೊದಲು ಬಂದು ವಿಠಲನಿಗೆ ನಮಸ್ಕಾರ ಮಾಡ್ತಾನೆ ಅಲ್ಲಿರುವಂತ ದೇವರು ಯಾವ್ದೇ ಇರಬಹುದು ಆ ದೇವರಿಗೆ ಬಂದು ನಮಸ್ಕಾರ ಮಾಡ್ತಾನೆ ಅಂತೇಳಿ ಅದಕ್ಕೋಸ್ಕರ ಕಲ್ಲಿನ ರಥವನ್ನು ಮಾಡಿದ್ದಂತದ್ದು ಅವ್ರು ಬೇಕಾದ ಅಲ್ಲಿ ಇಲ್ಲಿ ಸ್ವಲ್ಪ ಎಲ್ಲ ಹಾಕೊಂಡು ಜಸ್ಕೊಂಡು ಇಟ್ಕೊಳ್ತಿದ್ರು ಬಟ್ ಅದನ್ನ ಎಲ್ಲೂ ಕೂಡ ಎಳಿತಾ ಇರಲಿಲ್ಲ ಅದು ಓಡ್ತಾ ಇರಲಿಲ್ಲ ಅಂತಲ್ಲ ಬಟ್ ಆ ಕಲ್ಲು ಎಳಿಬೇಕಲ್ಲ ಸ್ವಾಮಿ ಅವರಿಗೆಲ್ಲ ಬೇಕಾದಾಗ ತಿನ್ಸಿ ಪರಿಚಯ ಇಟ್ಕೊಳಕ್ ಮಾಡ್ತಿದ್ರು ಬಟ್ ಅದನ್ನ ಎಳಿತಾ ಇರಲಿಲ್ಲ ಅದ್ರ ಅರ್ಥ ಏನು ಅಂತ ಹೇಳಿದ್ರೆ ಸೂರ್ಯನಾರಾಯಣಗೆ ಮಾಡಿದಂತ ಇದು ಅದು ದೇವಸ್ಥಾನ ಇದ್ದಾಗ ಅವರಿಗೆ ದೇವಸ್ಥಾನ ಕಟ್ತಲ ಇರೋದ್ರಿಂದ ಅವ್ರಿಗೆ ದೇವಸ್ಥಾನ ಇಲ್ಲ ಈಗ ನಾವು ಆಂಜನೇಯನಿಗೂ ಕೂಡ ದೇವಸ್ಥಾನ ಇಲ್ಲ ಅಂತ ಹೇಳ್ತಾರೆ ಅದಕ್ಕೆ ಆಂಜನೇಯನ ನಾವು ಯಾವಾಗ್ಲೂ ಬೈಲಲ್ಲೇ ಮಾಡುವಂತದ್ದು ಆ ನಂತರ ಅದೆಲ್ಲ ಕಲ್ಚರ್ ಬೆಳೆಯುತ್ತಾ ಹೋಯ್ತು ಅದು ವ್ಯಾಪಾರದಲ್ಲಿ ದೃಷ್ಟಿನೋ ಏನೋ ಗೊತ್ತಿಲ್ಲ ಆಮೇಲೆ ಅದಕ್ಕೂ ದೇವಸ್ಥಾನ ಕಟ್ಟಕ್ ಸ್ಟಾರ್ಟ್ ಮಾಡಿದ್ರು ಈಗ ಆಂಜನೇಯನ ದೇವಸ್ಥಾನಗಳಿದೆ ಆದ್ರೆ ನೀವು ನಮಗೆ ಆಗಮಶಾಸ್ತ್ರ ಅಂತ ಏನಿದೆ ಅದನ್ನ ಓದಿದ್ರೆ ಗೊತ್ತಾಗುತ್ತೆ ಆಂಜನೇಯನಿಗೆ ದೇವಸ್ಥಾನಗಳಿಲ್ಲ ಅದಕ್ಕೆ ಆಂಜನೇಯನಿಗೆ ನಾವು ಹಳೆ ಕಾಲದಕ್ಕೆಲ್ಲ ನೋಡಿದ್ರೆ ನೋಡಿ ಆ ಕೋಟೆ ಮುಂದೆ ಆಂಜನೇಯನ ಹಾಕಿರ್ತಾರೆ ಅಲ್ಲಿ ದೇವಸ್ಥಾನ ಇರಲ್ಲ ಅದಕ್ಕೆ ಆ ಬೆಟ್ಟದ ಮೇಲೆ ಹೋಗ್ತಿರೋದು ನಿಮ್ಗೆ ಆಂಜನೇಯನ ಹಾಕಿರ್ತಾರೆ ಅಲ್ಲಿ ದೇವಸ್ಥಾನ ಇರೋದಿಲ್ಲ ಅದು ಆಕ್ಚುಲಿ ಶಾಸ್ತ್ರಬದ್ಧವಾಗಿ ಇತ್ತೀಚೆಗೆಲ್ಲ ದೇವಸ್ಥಾನ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಹಾಗಾಗಿ ಸೂರ್ಯನಿಗೆ ದೇವಸ್ಥಾನ ಇಲ್ಲದೆ ಇರೋದ್ರಿಂದ ಹಂಪನ ಕಲ್ಲಿನ ರಥವನ್ನ ಮಾಡಿದ್ದಾರೆ ಅದು ದೇವಸ್ಥಾನ ಬಟ್ ಅದು ಕಲ್ಲಿನ ರಥ ರಾಯಕರ ಸೂರ್ಯನ ಟೆಂಪಲ್ ಇದೆ ಹಾಗಾಗಿ ಅದು ಯಾರು ಓದ್ಕೊಂಡು ಹೋಗಿದ್ದಾರೆ ಅದ್ರೊಳಗಡೆ ಇತ್ತಲ್ಲ ನಾನು ಹೇಳ್ತಲ್ಲ ನೋಡೋರು ಯಾರು ಇಲ್ಲ ಇಲ್ಲಿ ಹಂಗಾಗ್ಬಿಟ್ಟು ಅದು ಯಾರು ಓದ್ಕೊಂಡು ಹೋಗಿದ್ದಾರೆ ಕರ್ಕೊಂಡು ಹೋಗಿ ಯಾರು ಮಾಡ್ಕೊಂಡಿದ್ದಾರೆ ಏನೋ ಮಾಡ್ಕೊಂಡಿದ್ದಾರೆ ಯಾಕೆ ಆ ಮಂಟಪದಲ್ಲಿ ಏನು ಮೂರ್ತಿಗಳ ಯಾಕೆ ನೀವು ಈ ದೇವಸ್ಥಾನ ತಿಳ್ಕೊಂಡಿರಲ್ಲ ಇದಕ್ಕಿನ ಮತ್ತ ಹುಟ್ಟಿರ ಅಂತ ಅವನ ಪ್ರಶ್ನೆ ಅಲ್ಲ ಈಗ ಗಾಂಧಿ ನಮಗೆ ಸ್ವತಂತ್ರ ತಂದ್ಕೊಟ್ಟಿದ್ದ ಯಾರು ಸರಿನಾ ಗಾಂಧಿಜಿ ತಂದ್ಕೊಟ್ಟಿರೋದು ನಿಮ್ಗೆ ಯಾಕೆ ಗೊತ್ತು.